ಫ್ರೆಂಡ್ಸ್, ನನ್ನ ಹೆಸರು ಆಶಾ ರಾಜಶೇಖರ್ ಅಂತ. ಈಗ ಹಪ್ಪಳದ ಹಿಟ್ಟು ಮಾಡುವ ವಿಧಾನ ತೋರಿಸ್ತೀನಿ. ಅದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸು: 1 ಪಾವ್ ಅಕ್ಕಿ ಹಿಟ್ಟು ತಗೊಳ್ಳಿ, ಮತ್ತು 1 ಹಿಡಿಯಷ್ಟು ಸೀಮೆ ಅಕ್ಕಿ, ರುಚಿಗೆ ತಕ್ಕಷ್ಟು ಉಪ್ಪು, ಗ್ರೀನ್ ಚಿಲ್ಲಿ ಪೇಸ್ಟು, ಒಂದು 1/4 ಸ್ಪೂನಷ್ಟು ಸೋಡಾ, ಅಡುಗೆ ಸೋಡಾ, ಮತ್ತು ಕೆನೆ ಸಮೇತ ಹುಳಿಯಾಗಿರುವ ಮೊಸರು, ಮತ್ತು ಸ್ವಲ್ಪ ಎಣ್ಣೆ. ಇಷ್ಟು ಇಂಗ್ರೀಡಿಯೆಂಟ್ಸು ಒಂದು ಪಾತ್ರೆಗೆ ಹಾಕ್ಕೊಳ್ಳಿ. ಒಂದು ಪಾತ್ರೆಗೆ ಹಾಕ್ಕೊಂಡು ಅದನ್ನೆಲ್ಲ ಮಿಕ್ಸ್ ಮಾಡಿದ್ದೀನಿ. ಮಿಕ್ಸ್ ಮಾಡಿ ಹಿಂದಿನ ದಿನವೇ ಇದನ್ನು ಕಲಸಿಡಬೇಕು. ಹಿಂದಿನ ದಿನ ಕಲಸಿಟ್ಟಾಗ ಅದು ಫರ್ಮೆಂಟೈಲ್ ಆಗಿ ಉಕ್ಕಿರುತ್ತೆ. ಮತ್ತು ರೊಟ್ಟಿ ಹಿಟ್ಟಿನ ಹದಕ್ಕೆ ಕಲಿಸ್ಬೇಕು. ಬೆಳಗ್ಗೆ ಎದ್ದು ನೋಡಿದಾಗ ಅದು ಎಲ್ಲ ಉಕ್ಕಿರುತ್ತೆ. ಉಕ್ಕಿರೋದನ್ನು ನಿಮಗೆ ಬೆಳಗ್ಗೆ ಬೇಕಾದರೆ ಬೆಳಗ್ಗೆ ಮಾಡ್ಕೋಬೋದು, ಇಲ್ಲದೇ ಇದ್ದರೆ ಸಾಯಂಕಾಲಕ್ಕೆ ಅಂದರೆ ಫ್ರಿಜ್ಜಲ್ಲಿ ಇಟ್ಬಿಟ್ಟು ಒಂದು ಅರ್ಧ ಗಂಟೆ ಮೊದಲು ತೆಗೆದುಬಿಟ್ಟು ಸ್ವಲ್ಪ ಅದಕ್ಕೆ 1-2 ಸೌಟಷ್ಟು ಎಣ್ಣೆ ಹಾಕ್ತೀನಿ. ಎಣ್ಣೆ ಹಾಕಿ ಎಲ್ಲ ಹಾಕಿ ಮಿಕ್ಸ್ ಮಾಡಿರ್ತೀನಿ. ಮಿಕ್ಸ್ ಮಾಡಿಬಿಟ್ಟು ಇದನ್ನು ಕುಕ್ಕರಲ್ಲಿಟ್ಟು ಹಬೆಯಲ್ಲಿ 20 ಮಿನಿಟ್ಸು ಬೇಯಿಸ್ಬೇಕು. ಈಗೆಲ್ಲ ಮಾಡಿದ್ದೀನಿ. ಕುಕ್ಕರಲ್ಲಿ ಇಡ್ಲಿಗಿಡಲ್ವ ಆ ಥರ ನೀರಿಟ್ಟಿದ್ದೀನಿ. ಮತ್ತು ಒಂದು ಕುಕ್ಕರ್ ಬಟ್ಲಿಗೆ ಎಣ್ಣೆ ಸವರಬೇಕು. ಆಮೇಲೆ ಇದನ್ನು ಚೆನ್ನಾಗಿ ಕೈಯಾಡಿ ಈ ಥರ ಒಂದು ಮುಕ್ಕಾಲು ಬಟ್ಲನ್ನ ಹಾಕೋದು. ಹಾಕ್ಬಿಟ್ಟು ಇದನ್ನು ಕುಕ್ಕರಲ್ಲಿ ಇಡೋದು. ಕುಕ್ಕರಲ್ಲಿಟ್ಟು 20 ಮಿನಿಟ್ಸು ಹಬೆಲಿಟ್ಟು ಇಡ್ಲಿ ಥರ ಬೇಯಿಸ್ಬೇಕು. ಕುಕ್ಕರಲ್ಲಿಟ್ಟು 20 ನಿಮಿಷ ಬೇಯಿಸಿದ ಮೇಲೆ ಈ ರೀತಿ ಬಂದಿರುತ್ತೆ. ಅದನ್ನು ಕಟ್ ಮಾಡಿ ಈ ಥರ ಬಂದಿರುತ್ತೆ. ಇದಕ್ಕೆ ತುಪ್ಪ ಹಾಕ್ಕೊಂಡು ಸವಿಯುವುದು.